ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ, ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವುದು ಖಚಿತ ಎಂದು ಸಚಿವ ಟಿಬಿ ಜಯಚಂದ್ರ ಹೇಳಿದರು. ಸಚಿವರು ತುಮಕೂರಿನಲ್ಲಿ ಸರ್ಕಾರದ ಸಾಧನೆಯ ಕೈಪಿಡಿ ಬಿಡುಗಡೆ ಮಾಡಿದರು. ನಮ್ಮದು ನುಡಿದಂತೆ ನಡೆದ ಸರ್ಕಾರ, ಚುನಾವಣೆ ವೇಳೆ ನೀಡಿದ ಆಶ್ವಾಸನೆಗಳೆಲ್ಲವನ್ನೂ ಈಡೇರಿಸಿ ಜನಪರವಾದ ಕೆಲಸ ಮಾಡಿದ ಕಾಂಗ್ರೆಸ್ ಸರ್ಕಾರ ಎಂದು ಸಚಿವ ಟಿವಿ ಜಯಚಂದ್ರ ಹೇಳಿದರು. ತುಮಕೂರಿನಲ್ಲಿ ನಡೆದ ಸಮಾರಂಭದಲ್ಲಿ ಸಚಿವರು ರಾಜ್ಯ ಸರ್ಕಾರದ ಸಾಧನೆಗಳ ಕೈಪಿಡಿ ಬಿಡುಗಡೆ ಮಾಡಿ ಮಾತನಾಡಿದರು. ರಾಜ್ಯವನ್ನ ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡಬೇಕು ಎಂಬ ಮಹದಾಸೆಯಿಂದ ಬಿಪಿಎಲ್ ಕಾರ್ಡ್ ಹೊಂದಿರುವ ಪ್ರತಿ ಕುಟುಂಬಕ್ಕೆ ಉಚಿತವಾಗಿ ಅಕ್ಕಿ ನೀಡುವ ಅನ್ನಭಾಗ್ಯ ಯೋಜನೆ ಯಶಸ್ವಿಯಾಗಿದೆ. ಶಾಲಾ ಮಕ್ಕಳಿಗೆ ಹಾಲು ನೀಡುವ ಕ್ಷೀರಭಾಗ್ಯ ಯೋಜನೆಯು ಜನಪ್ರಿಯವಾಗಿದೆ ಎಂದರು. ಬಡವರು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಕಡಿಮೆ ದರದಲ್ಲಿ ಊಟ ತಿಂಡಿ ನೀಡುವ ಇಂದಿರಾ ಕ್ಯಾಂಟೀನ್ ಪ್ರಮುಖ ಯೋಜನೆಯಾಗಿದೆ ಎಂದು ಸಚಿವ ಟಿಬಿ ಜಯಚಂದ್ರ ಹೇಳಿದರು. ಅಭಿವೃದ್ಧಿ ಮಾನದಂಡಕ್ಕೆ ಜನ ಒತ್ತು ಕೊಡ್ತಾರೆ ಅಂತಕ್ಕಂಥದ್ದು, ಅಭಿವೃದ್ಧಿ ಅಂತಕ್ಕಂಥ ಮಾನದಂಡಕ್ಕೆ ಒತ್ತು ಸಿಕ್ಕಿದಾಗ ಮಾತ್ರ ಅದು ಪ್ರಜಾಪ್ರಭುತ್ವ ಶಾಶ್ವತವಾಗಿ ಉಳಿಯೋದಕ್ಕೆ ಸಾಧ್ಯ ಆಗ್ತದೆ. ಪ್ರಜಾಪ್ರಭುತ್ವದ ಬೇರನ್ನ ಗಟ್ಟಿಗೊಳಿಸಬೇಕು, ಬೇರನ್ನ ಶಕ್ತಿಗೊಳಿಸಬೇಕು. ಪ್ರಜಾಪ್ರಭುತ್ವ ಶಾಶ್ವತವಾಗಿರಬೇಕು. ಜನರೇ ಇವತ್ತು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಮಾಲೀಕರು ಮತ್ತು ಇವತ್ತು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ರೀತಿಯಲ್ಲಿ ಇವತ್ತು ಸರ್ವರಿಗೂ ಸಮಮಾಡುವಂತಕ್ಕಂಥ ಒಂದು ರೀತಿಯಲ್ಲಿ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರ ನೀಡಿದೆ. ಅದಕ್ಕೆ ನನಗೆ ಹೆಮ್ಮೆ ಅಂತ ನನಗೆ ಅನಿಸಿದೆ. ಜಿಲ್ಲಾ ಮಂತ್ರಿಗಳಾಗಿ ಎಲ್ಲರೂ ಕೂಡ ಸಹಕಾರ ನಡೆಸಿದಂಥವ್ರಿಗೆಲ್ಲರಿಗೂ ಕೂಡ ಇವತ್ತು ಅವರಿಗೆ ನಾನು ಅಭಿನಂದಿಸ್ತೇನೆ. ಲೋಪದೋಷಗಳಿದ್ರೆ ಆ ಲೋಪದೋಷಗಳನ್ನೇ ಮುಂದಿಟ್ಟುಕೊಳ್ಳೋದು ಬೇಡ, ಆ ಲೋಪದೋಷಗಳನ್ನು ಸರಿಪಡಿಸತಕ್ಕಂಥ ಮನಸ್ಥಿತಿ ನಾವೆಲ್ಲರೂ ಕೂಡ ಹೊಂದಿದ್ದೇವೆ ಎಂತಕ್ಕಂಥ ಮಾತನ್ನು ಪಡೆಯಲಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಶಾಸಕರಾದ ಡಾಕ್ಟರ್ ರಫೀಕ್ ಅಹಮದ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹಲವು ಜನಪರ ಕಾರ್ಯಗಳಾಗಿವೆ. ತುಮಕೂರು ನಗರದಲ್ಲಿ ಕೋಟ್ಯಾಂತರ ರೂಗಳ ಕಾಮಗಾರಿಗಳು ಆಗಿವೆ ಎಂದು ಹೇಳಿದರು. ಸರ್ಕಾರ ರಚನೆ ನಂತರ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ ನಂತರ ಎಲ್ಲರೂ ಗೊತ್ತಿದೆ ಅನ್ನಭಾಗ್ಯ ಯೋಜನೆ ಜಾರಿ ತಂದ ಹಿನ್ನೆಲೆಯಲ್ಲಿ ಇವತ್ತು ಯಾವುದೇ ಒಬ್ಬ ಬಡವ ಇವತ್ತು ಹಸಿವು ಹೊಟ್ಟೆಯಿಂದ ಬರುತ್ತಾ ಇಲ್ಲ. ಪ್ರತಿಯೊಂದು ಮನೆಗಳು ಕೂಡ ಒಂದು ತಲೆಗೆ 7 ಕೆಜಿ ಅಕ್ಕಿಯನ್ನ ಕೊಟ್ಟು ಇವತ್ತು ಸಿದ್ದರಾಮಯ್ಯ ಅವರು ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟು ಹೆಸರುಗಳನ್ನ ಗಳಿಸಿಕೊಟ್ಟಿದ್ದಾರೆ. ಜೊತೆಗೆ ನಮಗೆ ಕೃಷಿ ಭಾಗ್ಯ, ಕೃಷಿ ಇಲಾಖೆಯಲ್ಲಿ ನಮ್ಮ ರೈತರಿಗೆ ಸಾಲ ಮನ್ನಾ ಮಾಡಿದ್ದಾರೆ. ರೈತರಿಗೆ ವಿವಿಧ ಯೋಜನೆಗಳನ್ನ ಜಾರಿಗೆ ತಂದು ಕೃಷಿ ಭಂಡಾರ ಇರ್ಬೋದು, ಬೇರೆ ಬೇರೆ ಯೋಜನೆಗಳನ್ನ ಜಾರಿಗೆ ತಂದು ಕೃಷಿಕರಿಗೂ ಕೂಡ ಅವರು ಬಹಳಷ್ಟು ಅನುಕೂಲವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದೇ ರೀತಿಯಾಗಿ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಎಲ್ಲ ಸಮುದಾಯದ ಬಡವರು ಕೂಡ ವಿವಿಧ ಯೋಜನೆಗಳನ್ನು ಜಾರಿಗೆ ತಂದು ಇವತ್ತು ಸುಮಾರು 1,86,000 ಕೋಟಿಯಷ್ಟು ಆ ಬಜೆಟ್ ಅಲ್ಲಿ ಆಯೋಗ ಘೋಷಿಸಿ ಇವತ್ತು ಎಲ್ಲಾ ಸಮುದಾಯದ ಜನರಿಗೆ ನಮ್ಮ ಏನು ಸಚಿವರು ಹೇಳಿದ್ರು ಸಮಬಾಳು ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ ನೋಡಿಕೊಳ್ಳುವಂತಹ ಏಕೈಕ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇಂತಹ ಒಬ್ಬ ಮುಖ್ಯಮಂತ್ರಿ ಬಡವರ ಪರವಾಗಿ ಇಷ್ಟೊಂದು ಕಾಲೇಜು ಇಟ್ಕೊಂಡು ಕೆಲಸ ಮಾಡ್ತಿರೋದು ನಮಗೆಲ್ಲರಿಗೂ ಬಹಳ ಹೆಮ್ಮೆ ಆಗಿದೆ ಅಂತ ಹೇಳಿದ ಸಂದರ್ಭದಲ್ಲಿ ಹೇಳಿ ತುಮಕೂರು ನಗರಕ್ಕೆ ಸೀಮಿತವಾಗಿ ನಾನು ಹೇಳಬೇಕಂದ್ರೆ ಇವತ್ತು ತುಮಕೂರು ನಗರದಲ್ಲಿ ದೀಪೂರದಲ್ಲಿ ಸುಮಾರು 1,500 ಮನೆಗಳನ್ನ ನಾವು ಕಟ್ಟಿ ಈಗಾಗಲೇ ಸುಮಾರು 3-4 ಕಂತಿನಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿ ಸುಮಾರು 730. ಜಿಲ್ಲಾಧಿಕಾರಿ ಕೆಪಿ ಮೋಹನ್ ರಾಜ್, ಅಪರ ಜಿಲ್ಲಾಧಿಕಾರಿ ಸಿ ಅನಿತಾ ಮೊದಲಾದವರು ಹಾಜರಿದ್ದರು. ಉತ್ತಮ ಹವ್ಯಾಸಗಳನ್ನು ರೂಢಿಸಿಕೊಂಡು ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳುವಂತೆ ತಿಪಟೂರು ಶಾಸಕ ಕೆ ಷಡಕ್ಷರಿ ಸಲಹೆ ಮಾಡಿದರು. ಮನುಷ್ಯನಿಗೆ ಆರೋಗ್ಯ ಪ್ರಮುಖವಾಗಿದ್ದು ಸರ್ಕಾರ ಆರೋಗ್ಯಕ್ಕೆ ಸಂಬಂಧಪಟ್ಟ 10 ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದು ಇವುಗಳ ಪ್ರಯೋಜನ ಪಡೆದು ಆರೋಗ್ಯವಂತ ಜೀವನ ನಡೆಸಬೇಕೆಂದು ಶಾಸಕ ಕೆ ಷಡಕ್ಷರಿ ತಿಳಿಸಿದರು. ತಿಪಟೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ರೆಡ್ಕ್ರಾಸ್ ಘಟಕ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಂಘ, ಆದಿಚುಂಚನಗಿರಿ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಬಿಆರ್ ನಗರ ಇವರ ಸಂಯುಕ್ತಾಶ್ರಯದಲ್ಲಿ ಕಾಲೇಜಿನ ದಶಮಾನೋತ್ಸವ ಪ್ರಯುಕ್ತ ಹಮ್ಮಿಕೊಂಡಿದ್ದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಉದ್ಘಾಟಿಸಿದರು. ಆರೋಗ್ಯದಲ್ಲಿ ಏರುಪೇರಾದರೆ ದಿನನಿತ್ಯದ ಬದುಕು ಸಾಗಿಸಲು ಬೇಸರವಾಗುತ್ತದೆ. ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬೇಕಾದರೆ ಸುತ್ತಮುತ್ತಲಿನ ಪರಿಸರ ಸ್ವಚ್ಛತೆಯಾಗಿರಬೇಕು. ಸರ್ಕಾರದ ಜೊತೆಗೆ ಇಂತಹ ಸಂಘ ಸಂಸ್ಥೆಗಳು ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಶಿಬಿರಗಳನ್ನು ಹೆಚ್ಚಾಗಿ ಆಯೋಜಿಸುತ್ತಿವೆ. ಇದರ ಉದ್ದೇಶ ಎಲ್ಲರಿಗೂ ಆರೋಗ್ಯವಂತರಾಗಿರಬೇಕೆಂಬುದಾಗಿದೆ. ಈ ನಿಟ್ಟಿನಲ್ಲಿ ಶಿಬಿರಗಳಿಗೆ ಅವಶ್ಯಕತೆ ಉಳ್ಳವರು ಭಾಗವಹಿಸುವ ಮೂಲಕ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದರು. ಉಪನ್ಯಾಸಕರ ಜವಾಬ್ದಾರಿ ಅದನ್ನು ನೀವು ಸರಿಯಾಗಿ ಸದುಪಯೋಗ ಪಡಿಸ್ಕೊಂಡ ತಿಪಟೂರಿನ ಬಗ್ಗೆ ವಿಶ್ವಾಸ ಇಟ್ಟು
ಮುಂದಿನ ದಿನಗಳಲ್ಲೂ ಸಹ ನೀವು ಕರೆದ್ರೆ ಪ್ರೀತಿಯಿಂದ ಬರ್ತಾನೆ. ವರ್ಷ ಯಾವುದೇ ನಮ್ಮಲ್ಲಿ ಕಾರ್ಯಕ್ರಮ ಮಾಡಿದ್ರೂ ಹೆಚ್ಚು ಸಹಕಾರವನ್ನು ಕೊಡ್ತವೆ, ಪ್ರೋತ್ಸಾಹವನ್ನು ಕೊಡ್ತವೆ. ಅದರಿಂದ ಇವತ್ತೇನು ಬಂದಿದ್ದೀರಿ, ನಿಮಗೆಲ್ಲ ಸಹಕಾರ ನೀಡ್ತಾರೆ. ನೀವೆಲ್ಲರೂ ಸುಪ್ರೀವತ್ತು ತಪಾಸಣೆಯಲ್ಲಿ ಭಾಗವಹಿಸಿ ಸಹಾಯ ಮಾಡ್ತಿದ್ದೀರಿ ಅಂತಕ್ಕಂಥ ಭಾವನೆಯನ್ನು ಹೊಂದಿದ್ದೇನೆ. ಸೊ ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಯುಗಾದಿ ಹೋಗಿದೆ. ಪ್ರಾಂಶುಪಾಲ ಪ್ರೊಫೆಸರ್ ಕೆಎನ್ ರಾಜಣ್ಣ ಮಾತನಾಡಿ, ಕಾಲೇಜಿನ ದಶಮಾನೋತ್ಸವ ಅಂಗವಾಗಿ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿದ್ದು, ವಿವಿಧ ತಜ್ಞ ವೈದ್ಯರುಗಳು ಶಿಬಿರದಲ್ಲಿ ಭಾಗವಹಿಸಿ ಚಿಕಿತ್ಸೆ ನೀಡುವ ಜೊತೆಗೆ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಶಿಬಿರಾರ್ಥಿಗಳು ಮುಕ್ತ ಮನಸ್ಸಿನಿಂದ ಭಾಗವಹಿಸಿ ಅನುಕೂಲ ಪಡೆದುಕೊಳ್ಳಬೇಕೆಂದರು. ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ನರ್ಸ್ ಮೇಲ್ವಿಚಾರಕಿ ಭೋಜಮ್ಮ, ತಾಲೂಕು ಪಂಚಾಯಿತಿ ಅಧ್ಯಕ್ಷ ಶಂಕರ್, ಮಡಿನೂರು ಕಾಂತರಾಜು, ಶಿವಪ್ರಸಾದ್, ಯುವಡೇರ್ ರೆಡ್ಕ್ರಾಸ್ ಅಧಿಕಾರಿಗಳಾದ ಪ್ರೊಫೆಸರ್ ಎನ್ ನರಸಿಂಹರಾಜು, ಪ್ರೊಫೆಸರ್ ಎನ್ ಮನೋಜ್ ಕುಮಾರ್, ಪ್ರೊಫೆಸರ್ ಟಿಎಸ್ ಸೌಮ್ಯ, ಪ್ರೊಫೆಸರ್ ಚಿಕ್ಕ ಹೆಗಡೆ, ಪ್ರೊಫೆಸರ್ ಅನುಪ್ರಸಾದ್, ಡಾಕ್ಟರ್ ಎಂಎಲ್ ವೆಂಕಟೇಶ್ ಮತ್ತಿತರರಿದ್ದರು. ಶಿಬಿರದಲ್ಲಿ ಸುಮಾರು 50 ಹೆಚ್ಚು ತಜ್ಞ ವೈದ್ಯರು ಭಾಗವಹಿಸಿ ವಿವಿಧ ರೋಗಿಗಳಿಗೆ ಚಿಕಿತ್ಸೆ ನೀಡಿದರು. ಸಾವಿರಾರು ಸಂಖ್ಯೆಯಲ್ಲಿ ಹೆಚ್ಚಿನ ಸಾರ್ವಜನಿಕರು, ವಿದ್ಯಾರ್ಥಿಗಳು ಭಾಗವಹಿಸಿ ಚಿಕಿತ್ಸೆ ಪಡೆದರು. ಉಚಿತವಾಗಿ ಸ್ಕ್ಯಾನಿಂಗ್, ಇಸಿಜಿ, ಎಕೋ ಸ್ಕ್ಯಾನಿಂಗ್, ರಕ್ತ ಮತ್ತು ಮೂತ್ರ ಪರೀಕ್ಷೆ ಮಾಡಿ ಔಷಧಿ ನೀಡಲಾಯಿತು. ನ್ಯಾಯಮೂರ್ತಿ ಸದಾಶಿವ ಆಯೋಗ ವರದಿ ಜಾರಿಗೆ ಒತ್ತಾಯಿಸಿ ವಿವಿಧ ಸಂಘಟನೆಗಳ ಮುಖಂಡರ ತಂಡ ಬಳ್ಳಾರಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ತೆರಳಿತು. ತುಮಕೂರಿನಲ್ಲಿ ಹಲವು ಮುಖಂಡರು ಸ್ವಾಗತಿಸಿ ಶುಭ ಕೋರಿದರು. ನ್ಯಾಯಮೂರ್ತಿ ಎಜೆ ಸದಾಶಿವ ವರದಿ ಜಾರಿಗೆ ತರಲು ಒತ್ತಾಯಿಸಿ ಒಳಮೀಸಲಾತಿ ಹೋರಾಟ ಸಮಿತಿ ಮುಖಂಡರು ಮುಖ್ಯಮಂತ್ರಿ ಸಿದ್ದರಾಮಯ್ಯರ ನಿವಾಸಕ್ಕೆ ಪಾದಯಾತ್ರೆ ತೆರಳಿದರು. ಬಳ್ಳಾರಿಯಿಂದ ಹೊರಟ ತಂಡ ತುಮಕೂರಿಗೆ ಆಗಮಿಸಿದಾಗ ವಿವಿಧ ಸಂಘಟನೆಗಳ ಮುಖಂಡರು ಅವರನ್ನು ಸ್ವಾಗತಿಸಿ ಬರಮಾಡಿಕೊಂಡರು. ಪರಿಶಿಷ್ಟ ಜಾತಿಯಲ್ಲಿನ ಸಣ್ಣ ಜಾತಿಗಳಿಗೆ ಸೂಕ್ತ ಪ್ರಾತಿನಿಧ್ಯ ಒದಗಿಸಲು ಒಳಮೀಸಲಾತಿ ಜಾರಿಗೆ ತರಬೇಕು. ಈ ವಿಚಾರ ಪ್ರಸ್ತಾಪಿಸಿರುವ ನ್ಯಾಯಮೂರ್ತಿ ಎಜೆ ಸದಾಶಿವ ವರದಿಯನ್ನು ರಾಜ್ಯ ಸರ್ಕಾರ ಅನುಮೋದಿಸಿ ಕೇಂದ್ರ ಸರ್ಕಾರಕ್ಕೆ ಕಳುಹಿಸಬೇಕೆಂದು ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ ಪಿಎನ್ ರಾಮಯ್ಯ ಒತ್ತಾಯಿಸಿದರು. ಸುಮಾರು 20 ವರ್ಷಗಳಿಂದ ಒಳಮೀಸಲಾತಿಗೆ ಹಲವು ಸಂಘಟನೆಗಳು ವಿವಿಧ ರೀತಿಯ ಹೋರಾಟ ನಡೆಸುತ್ತಿದ್ದರೂ ಈವರೆಗಿನ ಯಾವುದೇ ಸರ್ಕಾರ ಸದಾಶಿವ ಆಯೋಗ ವರದಿ ಜಾರಿಗೆ ಕಾಳಜಿ ವಹಿಸಿಲ್ಲ ಎಂದು ಹೇಳಿದರು. ಸರ್ಕಾರದ ಮೇಲೆ ಒತ್ತಡ ತರಲು ಬಳ್ಳಾರಿಯಿಂದ ಬೆಂಗಳೂರಿಗೆ ಸಂಘಟನೆಗಳ ಮುಖಂಡರು ಪಾದಯಾತ್ರೆ ತೆರಳಿದರು. ಮುಖ್ಯಮಂತ್ರಿ ನಿವಾಸದ ಎದುರು ಧರಣಿ ಹಮ್ಮಿಕೊಂಡು ಬೇಡಿಕೆ ಈಡೇರಿಸುವವರೆಗೂ ಒತ್ತಾಯಿಸಲಿದ್ದಾರೆ. ಸೊಗಡು ಶಿವಣ್ಣ, ಜಿಎಸ್ ಬಸವರಾಜು ನಡುವಿನ ಭಿನ್ನಾಭಿಪ್ರಾಯ ಶಮನ ಮಾಡಲು ಬಿಎಸ್ ಯಡಿಯೂರಪ್ಪ ಶಿವಣ್ಣ ಅವರ ಮನೆಗೆ ಭೇಟಿ ನೀಡಿ ನಾಯಕರ ಮನವೊಲಿಸಲಿದ್ದಾರೆ. ತುಮಕೂರು ಬಿಜೆಪಿ ಮುಖಂಡರಲ್ಲಿನ ಒಳಮುನಿಸು ಶಮನ ಮಾಡಲು ರಾಜ್ಯ ನಾಯಕರು ಗಂಭೀರ ಪ್ರಯತ್ನ ಮಾಡುತ್ತಿದ್ದಾರೆ. ಜಿಲ್ಲೆಯಲ್ಲಿ ಈ ಬಾರಿ ಕನಿಷ್ಠ 6 ಸ್ಥಾನಗಳನ್ನು ಬಿಜೆಪಿ ಪಡೆಯಲೇಬೇಕು ಎಂದು ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ಅದಕ್ಕೆ ಎದುರಾಗಿರುವ ತೊಡಕು ನಿವಾರಣೆಗೆ ಗಮನಹರಿಸಿದ್ದಾರೆ. ವಿಶೇಷವಾಗಿ ತುಮಕೂರು ನಗರದಲ್ಲಿ ಮಾಜಿ ಸಚಿವ ಸೊಗಡು ಶಿವಣ್ಣ ಹಾಗೂ ಮಾಜಿ ಸಂಸದ ಜಿಎಸ್ ಬಸವರಾಜು ನಡುವಿನ ಭಿನ್ನಾಭಿಪ್ರಾಯ ಬಗೆಹರಿಸುವುದು ಯಡಿಯೂರಪ್ಪ ಅವರಿಗೆ ದೊಡ್ಡ ಸವಾಲಾಗಿದೆ. ಈ ನಾಯಕರ ಮುನಿಸು ಚುನಾವಣೆಯಲ್ಲಿ ಬಿಜೆಪಿ ಸೋಲಿಗೆ ಕಾರಣವಾಗುತ್ತದೆ. ತುಮಕೂರು ಕ್ಷೇತ್ರ ಮಾತ್ರವಲ್ಲದೆ ಇನ್ನೂ 5-6 ಕ್ಷೇತ್ರದ ಮೇಲೆ ಇದು ಪರಿಣಾಮ ಬೀರಲಿದೆ ಎಂದು ಅರಿವು ಅವರಿಗಿದೆ. ಈ ಹಿನ್ನೆಲೆಯಲ್ಲಿ ಬಿಎಸ್ ಯಡಿಯೂರಪ್ಪ ವೀರಶೈವ ಸಮಾಜದ ಮುಖಂಡರ ಸಭೆ ನಡೆಸಿ ಈ ಬಾರಿ ವೀರಶೈವರ ಮತಗಳು ಛಿದ್ರವಾಗದೆ ಬಿಜೆಪಿಗೆ ಬರುವಂತೆ ನೋಡಿಕೊಳ್ಳಬೇಕು, ಜಿಲ್ಲೆಯಲ್ಲಿ ಬಿಜೆಪಿ ಕನಿಷ್ಠ 6 ಸ್ಥಾನ ಗೆಲ್ಲಬೇಕು ಎಂದು ಬಿಎಸ್ ಯಡಿಯೂರಪ್ಪ ಚರ್ಚೆ ನಡೆಸಿದರು. ಬಿಜೆಪಿ ಇನ್ನೂ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಲ್ಲ. ಅಷ್ಟರೊಳಗೆ ನಾಯಕರ ಭಿನ್ನಾಭಿಪ್ರಾಯ ಶಮನ ಮಾಡಬೇಕಾಗಿದೆ. ಯಾರಿಗೆ ಟಿಕೆಟ್ ಸಿಕ್ಕರೂ ಉಳಿದವರು ಸಹಕರಿಸಿ ಪಕ್ಷದ ಗೆಲುವಿಗೆ ಶ್ರಮಿಸಬೇಕು ಎಂದು ಸೂಚನೆ ನೀಡಲಿದ್ದಾರೆ. ಈ ತಿಂಗಳ 26ರಂದು ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಜಿಲ್ಲೆಯಲ್ಲಿ ಪ್ರವಾಸ ಮಾಡಲಿದ್ದಾರೆ. ಅಷ್ಟರೊಳಗೆ ಉತ್ತರ ದಕ್ಷಿಣ ಮುಖಿಗಳಾಗಿರುವ ನಾಯಕರನ್ನು ಒಂದೇ ವೇದಿಕೆಗೆ ತರಬೇಕಾಗಿದೆ.
ಈ ಕಾರಣದಿಂದ ಬಿಎಸ್ ಯಡಿಯೂರಪ್ಪ ಅವರು ಇದೇ 23ರಂದು ತುಮಕೂರಿನಲ್ಲಿ ನಡೆಯುವ ಯಾದವರ ಸಮಾವೇಶದಲ್ಲಿ ಪಾಲ್ಗೊಂಡು ಈ ವೇಳೆ ಜಿಲ್ಲೆಯ ನಾಯಕರ ಅಸಮಾಧಾನ ನಿವಾರಣೆಗೆ ಪ್ರಯತ್ನಿಸುವರು ಎಂದು ಹೇಳಲಾಗಿದೆ. ಅದೇ ದಿನ ಯಡಿಯೂರಪ್ಪನವರು ಮಾಜಿ ಸಚಿವ ಸೊಗಡು ಶಿವಣ್ಣ ಅವರ ಮನೆಗೆ ಭೇಟಿ ನೀಡಿ ಪಕ್ಷದ ಗೆಲುವಿಗೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕಾದ ಅಗತ್ಯತೆ ಬಗ್ಗೆ ಹೇಳಲಿದ್ದಾರೆ ಎನ್ನಲಾಗಿದೆ. ತುಮಕೂರು ನಗರ ಕ್ಷೇತ್ರಕ್ಕೆ ನಗರ ಬಿಜೆಪಿ ಅಧ್ಯಕ್ಷ ಜಿಬಿ ಜ್ಯೋತಿ ಗಣೇಶ್ ಹಾಗೂ ಸೊಗಡು ಶಿವಣ್ಣ ಟಿಕೆಟ್ ಆಕಾಂಕ್ಷಿಗಳಾಗಿದ್ದಾರೆ. ಟಿಕೆಟ್ ಸಿಗದಿದ್ದರೆ ಸೊಗಡು ಶಿವಣ್ಣ ಪಕ್ಷೇತರರಾಗಿ ಸ್ಪರ್ಧಿಸುತ್ತಾರೆ ಎಂಬ ಸುದ್ದಿ ಬಿಜೆಪಿ ನಾಯಕರನ್ನು ತಲ್ಲಣಗೊಳಿಸಿದೆ. ಹಾಗಾದರೆ ನಗರದಲ್ಲಿ ಬಿಜೆಪಿ ಸೋಲುತ್ತದೆ ಎಂಬ ಹಿನ್ನೆಲೆಯಲ್ಲಿ ಭಿನ್ನಮತ ಶಮನದ ಜವಾಬ್ದಾರಿ ಯಡಿಯೂರಪ್ಪ ಅವರ ಹೆಗಲ ಮೇಲಿದೆ. ಇತ್ತೀಚೆಗೆ ನಡೆದ ವೀರಶೈವ ಸಮಾಜ ಮುಖಂಡರು ಜಿಎಸ್ ಬಸವರಾಜು ಹಾಗೂ ಸೊಗಡು ಶಿವಣ್ಣ ಅವರನ್ನು ಒಂದೇ ವೇದಿಕೆಯಲ್ಲಿ ಕೂರಿಸಿ ಹಾರ ಹಾಕಿಸಿ ಒಂದಾಗಿ ಹೋಗುವಂತೆ ವಿನಂತಿಸಿದರು. ಇಷ್ಟು ಸಾಧ್ಯವಾಗದೆ ಈ ನಾಯಕರನ್ನು ಒಂದು ಮಾಡುವುದು ಯಡಿಯೂರಪ್ಪರವರಿಂದ ಮಾತ್ರ ಸಾಧ್ಯ ಎಂದು ವೀರಶೈವ ಮುಖಂಡರು ಅವರ ಗಮನಕ್ಕೆ ತಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯಡಿಯೂರಪ್ಪ ಸೊಗಡು ಶಿವಣ್ಣ ಅವರ ಮನೆಗೆ ಭೇಟಿ ನೀಡಲಿದ್ದಾರೆ. ಜೊತೆಯಲ್ಲಿ ಜಿಎಸ್ ಬಸವರಾಜು, ಜಿಬಿ ಜ್ಯೋತಿ ಗಣೇಶ್ ಅವರನ್ನು ಕರೆದೊಯ್ದು ಇವರ ನಡುವಿನ ಮುನಿಸು ಮುರಿಯುವ ಪ್ರಯತ್ನ ಮಾಡುವರು ಎನ್ನಲಾಗಿದೆ. ಅರ್ಹ ಸಾಗುವಳಿದಾರರಿಗೆ ಶೀಘ್ರ ಸಾಗುವಳಿ ಚೀಟಿ ನೀಡಲಾಗುವುದು ಎಂದು ಸಚಿವ ಟಿಬಿ ಜಯಚಂದ್ರ ಚಿಕ್ಕನಾಯಕನಹಳ್ಳಿಯಲ್ಲಿ ಹೇಳಿದ್ದಾರೆ. ಅಕ್ರಮ ಸಾಗುವಳಿ ಮಾಡಿ ಅರ್ಜಿ ಸಲ್ಲಿಸಲಾಗದಿರುವ ಅರ್ಹ ಸಾಗುವಳಿದಾರರಿಂದ ಅರ್ಜಿ ಸ್ವೀಕರಿಸುವ ನಿರ್ಧಾರವನ್ನ ಮಾಡುತ್ತಿದ್ದೇವೆ ಎಂದು ಕಾನೂನು ಸಂಸದೀಯ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಟಿಬಿ ಜಯಚಂದ್ರ ಹೇಳಿದರು. ಚಿಕ್ಕನಾಯಕನಹಳ್ಳಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಕಂದಾಯ ಇಲಾಖೆ ಹಮ್ಮಿಕೊಂಡಿದ್ದ ಬಗರ್ ಹುಕುಂ ಸಾಗುವಳಿ ಚೀಟಿ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಾ ಅನಧಿಕೃತವಾಗಿ ಸಾಗುವಳಿ ಮಾಡುತ್ತಿದ್ದ ರೈತರಿಗೆ ಶಾಸಕರ ನೇತೃತ್ವದಲ್ಲಿ ಅರ್ಜಿ ನಮೂನೆ 50 ಮತ್ತು 53ರಲ್ಲಿ ಸಲ್ಲಿಸಿದ ಅರ್ಜಿಗಳನ್ನು ಪಡೆದಿದ್ದ ಮೇರೆಗೆ ಬಗರ್ ಹುಕುಂ ಕಮಿಟಿ ಮೂಲಕ ಸ್ಥಳ ಪರಿಶೀಲಿಸಿ ನಿಜವಾದ ಸಾಗುವಳಿದಾರರಿಗೆ ವಿತರಿಸುವ ಕಾರ್ಯ ನಡೆಯುತ್ತಿದೆ. ಮೊದಲ ಸಮಯದಲ್ಲಿ 474 ಫಲಾನುಭವಿಗಳಿಗೆ ಸಾಗುವಳಿ ಚೀಟಿ ವಿತರಿಸಲಾಗಿದ್ದು ಇಂದು 579 ಮಂದಿಗೆ ಸಾಗುವಳಿಯ ಹಕ್ಕುಪತ್ರ ವಿತರಿಸಲಾಗಿದೆ ಎಂದರು. ಸಾಗುವಳಿ ಕೊಟ್ಟಿರೋದ್ರ ಬಗ್ಗೆ ಶಾಸಕರ ನೇತೃತ್ವದ ಸಮಿತಿಯಲ್ಲಿ ಸಕ್ರಮಗೊಳಿಸಿ ಏನು ಈಗಾಗಲೇ ಫಾರಂ 50 53ರ ನಮೂನೆಯಲ್ಲಿ ಹಾಕಿದ್ರು, ಅದಕ್ಕೆ ಈಗಾಗಲೇ ಮುಂದಿನ ಈ ಸಂದರ್ಭದಲ್ಲಿ ಶಾಸಕ ಸಿಬಿ ಸುರೇಶ್ ಬಾಬು, ತಹಶೀಲ್ದಾರ್ ಶಿವಲಿಂಗಮೂರ್ತಿ, ಸಮಿತಿ ಸದಸ್ಯರಾದ ಜಿ ಪರಮೇಶ್ವರಯ್ಯ, ಗಣಿಬಾಧಿತ ಪ್ರದೇಶದ ಸಲಹಾ ಸಮಿತಿ ಸದಸ್ಯ ಟಿಆರ್ ವಾಸುದೇವ, ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು. ರಾಜಕೀಯ ಪಕ್ಷಗಳು ಕಾಡುಗೊಲ್ಲರನ್ನು ನಿರ್ಲಕ್ಷಿಸುತ್ತಿವೆ. ಹೆಚ್ಚಿನ ಸಂಖ್ಯೆಯ ಕಾಡುಗೊಲ್ಲರಿಗೆ ರಾಜಕೀಯ ಪ್ರಾತಿನಿಧ್ಯ ನೀಡಬೇಕು ಎಂದು ಕಾಡುಗೊಲ್ಲ ಅಸ್ಮಿತೆ ಹೋರಾಟ ಸಮಿತಿ ಸಂಚಾಲಕ ನಾಗಣ್ಣ ಒತ್ತಾಯಿಸಿದ್ದಾರೆ. ಕಾಡುಗೊಲ್ಲರನ್ನ ಯಾದವರ ಜೊತೆ ಸೇರಿಸಿ ಅವರ ಅಸ್ತಿತ್ವ ಇಲ್ಲದಂತೆ ಮಾಡುವ ಪ್ರಯತ್ನ ನಡೆದಿದೆ. ಯಾದವರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿರುವ ಕಾಡುಗೊಲ್ಲರಿಗೆ ರಾಜಕೀಯ, ಆರ್ಥಿಕ, ಸಾಮಾಜಿಕ ಅವಕಾಶಗಳು ವಂಚಿತವಾಗುತ್ತಿವೆ ಎಂದು ರಾಜ್ಯ ಕಾಡುಗೊಲ್ಲ ಅಸ್ಮಿತೆ ಹೋರಾಟ ಸಮಿತಿ ಸಂಚಾಲಕ ಜಿಕೆ ನಾಗಣ್ಣ ಹೇಳಿದರು. ತುಮಕೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ತಿಂಗಳ 23ರಂದು ತುಮಕೂರಿನಲ್ಲಿ ಬಿಜೆಪಿ ಆಯೋಜಿಸಿರುವ ಯಾದವ ಸಮಾವೇಶ ಪೂರ್ಣ ಕಾಡುಗೊಲ್ಲರ ವಿರೋಧಿಯಾಗಿದೆ. ಇದು ಸಾಮಾಜಿಕ ಅನ್ಯಾಯ ಎಂದರು. ರಾಜ್ಯದ ಬುಡಕಟ್ಟು ಸಮುದಾಯಗಳಲ್ಲಿ ಕಾಡುಗೊಲ್ಲ ಸಮುದಾಯ ಪ್ರಮುಖವಾಗಿದೆ. ಇವರು ಕನ್ನಡ ಭಾಷೆ ಮಾತನಾಡುವ ಅಪ್ಪಟ ಕನ್ನಡಿಗರು. ತುಮಕೂರು, ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಕಾಡುಗೊಲ್ಲರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ತುಮಕೂರು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಡುಗೊಲ್ಲರ ಮತಗಳೇ ನಿರ್ಣಾಯಕ ಅಂದರು. ಕಾಡುಗೊಲ್ಲರಿಗೆ ಯಾವುದೇ ರಾಜಕೀಯ ಪಕ್ಷಗಳು ಪ್ರಾತಿನಿಧ್ಯ ನೀಡುತ್ತಿಲ್ಲ ಎಂದು ಜಿಕೆ ನಾಗಣ್ಣ ವಿಷಾದಿಸಿದರು. ಶಿರಾಗುಬ್ಬಿ, ಚಿಕ್ಕನಾಯಕನಹಳ್ಳಿ, ಪಾವಗಡ ತಾಲೂಕಿನಲ್ಲಿ ಕಾಡುಗೊಲ್ಲರು ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ. ಕೊಟಗೆರೆ, ಮಧುಗಿರಿ, ತಿಪಟೂರಿನಲ್ಲಿ ಚುನಾವಣೆ ನಿರ್ಣಾಯಕ ಸಂಖ್ಯೆಯಲ್ಲಿದ್ದಾರೆ. ಇಷ್ಟಾಗಿಯೂ ಯಾವುದೇ ಪಕ್ಷದವರು ಕಾಡುಗೊಲ್ಲರಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸಲು ಟಿಕೆಟ್ ನೀಡದೆ ನಿರ್ಲಕ್ಷಿಸಿವೆ. ಇದು ಕಾಡುಗೊಲ್ಲರ ಅಸ್ತಿತ್ವದ ಪ್ರಶ್ನೆಯಾಗಿದೆ. ಯಾದವ ಮುಖಂಡರಿಗೆ ಮಣೆ ಹಾಕುವ ರಾಜಕೀಯ ಪಕ್ಷಗಳ ಧೋರಣೆ ಖಂಡಿಸಿ ಈ ಬಾರಿ ಕಾಡುಗೊಲ್ಲ ಸಮುದಾಯದವರು ಚುನಾವಣೆಯಲ್ಲಿ ಸ್ಪರ್ಧಿಸಲಿದ್ದಾರೆ ಎಂದು ಹೇಳಿದರು. ಮೊನ್ನೆ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಡಾಕ್ಟರ್ ದ್ವಾರಕನಾಥ್ ಅವರು 2010ರಲ್ಲಿ ಒಂದು ವರದಿಯನ್ನು ಕೊಟ್ಟಿದ್ರು. ಕರ್ನಾಟಕದಲ್ಲಿ ಕಾಡುಗೊಲ್ಲರಿದ್ದಾರೆ, ಅವ್ರಿಗೊಂದು ಜಾತಿ ಪಟ್ಟಿಯಲ್ಲಿ ಒಂದು ಸ್ಪೆಷಲ್ ಐಡೆಂಟಿಟಿಯನ್ನು ಕೊಡಿ ಅನ್ನುವಂಥೇಳಿ ವರದಿಯನ್ನು 2010ರಲ್ಲಿ ಕೊಟ್ಟಿದ್ರು. ಆದರೆ ಅದನ್ನು 8 ವರ್ಷ ಆದರೂ ಕೂಡ ಆ ವರದಿ ಏನಾಗಿದೆ ಅಂತ ನೋಡಿರಲಿಲ್ಲ. ಮೊನ್ನೆ ಆ ವರದಿ ಕೊಟ್ಟಂಥ ದ್ವಾರಕನಾಥ್ ಅವರೇ ಹೋರಾಟ ಮಾಡಿ ಆ ವರದಿಯನ್ನು ಜಾರಿ ಮಾಡಿಸಿ ಕಾಲಂ ನಂಬರ್ 86ಅಲ್ಲಿ ಕಾಡುಗೊಲ್ಲರು ಅನ್ನುವಂಥ ಪದ ಸೇರಿಸಿ ಒಂದು ಐಡೆಂಟಿಟಿ ಕೊಡೋ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಆದರೆ ಚುನಾವಣೆ ಹತ್ರ ಬಂದಂತೆ
ಕಾಡುಗಳು ಎಲ್ಲಿ ಹೆಚ್ಚಾಗಿ ವಾಸ ಮಾಡ್ತಾರೋ ಅಂಥ ಪ್ರದೇಶಕ್ಕೆ ಬಂದು ಕೆಲವು ರಾಜಕಾರಣಿಗಳು ಗೊಲ್ಲ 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 ಯಾದವ ಯಾದವ ಅನ್ನುವಂಥ ಪದವನ್ನು ಬಳಸ್ತಾ ಇದ್ದಾರೆ. ನಾವು ಯಾವ ಸಮುದಾಯದ ವಿರೋಧಿಗಳಲ್ಲ, ಎಲ್ಲ ಸಮುದಾಯಗಳನ್ನು ಕೂಡ ಸಮಾನವಾಗಿ ನೋಡಬಹುದಾದಂಥದ್ದು ನಮ್ಮ ಮೂಲ ರಕ್ತದಲ್ಲೇ ಬಂದಿದೆ. ಆದರೆ ನಮ್ಮ ಐಡೆಂಟಿಟಿ ಪ್ರಶ್ನೆ ಬಂದಾಗ ಕಾಡುಗಲ್ಲರು ಹೆಚ್ಚಿನದಾಗಿ ವಾಸ ಮಾಡ್ತಕ್ಕಂಥ ಹಟ್ಟಿಗಳಲ್ಲಿ ಕಾಡುಗಲ್ಲರಿಗೆ ರಾಜಕೀಯ ಪ್ರಾತಿನಿಧ್ಯ ಬೇಕು ಅನ್ನುವಂಥದ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕದ ಹೊರತು ಆ ಸಮುದಾಯಕ್ಕೆ ಯಾವುದೇ ತರವಾದಂಥ ಬಲ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಾಡುಗಲ್ಲರು ಹೆಚ್ಚಾಗಿರುವಂಥ ಪ್ರದೇಶಗಳಲ್ಲಿ ನೀವೇನೇ ಆಚರಣೆ ಮಾಡಿ, ನೀವು ಯಾವುದೇ ಸಮಾವೇಶಗಳನ್ನ ಮಾಡಿ, ಕಾಡುಗಲ್ಲರ ಹೆಸರಿನಲ್ಲಿ ಮಾಡಿ. ಪದೇ ಪದೇ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ ಮಾಧ್ಯಮಗಳಲ್ಲಿ. ತುಮಕೂರಿನಲ್ಲಿ ಬಿಜೆಪಿ ಮಾಡುತ್ತಿರುವ ಯಾದವ ಸಮಾವೇಶವನ್ನ ಕಾಡುಗೊಲ್ಲರ ಸಮಾವೇಶ ಎಂದು ಬದಲಾಯಿಸಬೇಕು, ಇಲ್ಲವಾದರೆ ಕಾಡುಗೊಲ್ಲರು ಬಿಜೆಪಿ ವಿರುದ್ಧ ಮತ ಚಲಾಯಿಸುವರು ಎಂದು ಜಿಕೆ ನಾಗಣ್ಣ ಹೇಳಿದರು. ಶಿಡ್ಲಘಟ್ಟ ತಾಲೂಕಿನ 10 ಗ್ರಾಮ ಪಂಚಾಯತಿಗಳು ಬಯಲು ಬಹಿರ್ದೆಸೆ ಮುಕ್ತ ಪಂಚಾಯತಿಗಳಾಗಿ ಸಾಧನೆ ಮಾಡಿವೆ. ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮ ಪಂಚಾಯಿತಿ ಪ್ರಶಸ್ತಿಗೆ ಶಿಡ್ಲಘಟ್ಟ ತಾಲೂಕಿನ 10 ಗ್ರಾಮ ಪಂಚಾಯಿತಿಗಳು ಅರ್ಹತೆ ಪಡೆದಿವೆ. ಉಳಿದ ಗ್ರಾಮ ಪಂಚಾಯಿತಿಗಳಿಗೂ ಶೀಘ್ರವಾಗಿ ಈ ಅರ್ಹತೆಯನ್ನು ಸಂಪಾದಿಸುವಂತಾಗಲಿ ಎಂದು ಅಧಿಕಾರಿಗಳು ತಿಳಿಸಿದರು. ಗ್ರಾಮ ಪಂಚಾಯಿತಿ ಪ್ರತಿನಿಧಿಗಳು ಪ್ರಶಸ್ತಿ ಪಡೆಯಲು ಗದಗಕ್ಕೆ ಹೊರಟಾಗ ಅಧಿಕಾರಿಗಳು ಅವರನ್ನ ಅಭಿನಂದಿಸಿದರು. ಗದಗದಲ್ಲಿ ಪ್ರಶಸ್ತಿ ವಿತರಣಾ ಸಮಾರಂಭ ಏರ್ಪಾಡಾಗಿದೆ. ಬಯಲು ಶೌಚಾಲಯದಿಂದ ಅನಾರೋಗ್ಯ ಸಮಸ್ಯೆಗಳು ಉಂಟಾಗುತ್ತಿವೆ. ಗ್ರಾಮದಲ್ಲಿ ಪ್ರತಿ ಕುಟುಂಬಕ್ಕೂ ಶೌಚಾಲಯವಿದ್ದರೆ ಕಾಯಿಲೆಗಳು ಬರುವುದಿಲ್ಲ. ಈ ಬಗ್ಗೆ ಗ್ರಾಮೀಣರಲ್ಲಿ ಅರಿವು ಮೂಡಿಸಬೇಕಾದ ಅಗತ್ಯವಿದೆ. ಕೆಲವೇ ದಿನಗಳಲ್ಲಿ ತಾಲೂಕಿನ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳು ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮ ಪಂಚಾಯಿತಿಗಳಾಗುವ ಆಶಾಭಾವನೆ ಇದೆ ಎಂದು ತಾಲೂಕು ಪಂಚಾಯಿತಿ ಇಒ ವೆಂಕಟೇಶ್ ಹೇಳಿದರು. ದಿಪ್ಪೂರಹಳ್ಳಿ, ತಲಕಾಯಲಬೆಟ್ಟ, ಸಾದಲಿ, ಬಾಶೆಟ್ಟಿಹಳ್ಳಿ, ಈತಿಮಸಂದ್ರ, ಕುಂದಲಗುರ್ಕಿ, ಮೈಹುಣಿಸಿನಹಳ್ಳಿ, ಕುಂಬಿಗಾನಹಳ್ಳಿ, ಅಬ್ಲೂಡು, ದಿಡ್ಡತೇಕಹಳ್ಳಿ ಗ್ರಾಮ ಪಂಚಾಯಿತಿಗಳ ಪಿಡಿಒಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಗದಗಕ್ಕೆ ತೆರಳಿದರು. ತಾಲೂಕು ಪಂಚಾಯಿತಿ ಇಒ ವೆಂಕಟೇಶ್, ಅಧಿಕಾರಿ ಶ್ರೀನಾಥ್ ಗೌಡ ಪ್ರಸಾದ್ ಹಾಜರಿದ್ದರು. ಕೋಲಾರ ಜಿಲ್ಲೆ ಬೇತಮಂಗಲದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮತದಳದ ಸಮಾವೇಶ ಏರ್ಪಾಡಾಗಿತ್ತು. ಕೋಲಾರ ಜಿಲ್ಲೆ ಬೇತಮಂಗಲದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮತಾದಳ ಸಮಾವೇಶ ನಡೆಯಿತು. ಕೆಜಿಎಫ್ ಕಾಂಗ್ರೆಸ್ ಅಭ್ಯರ್ಥಿ ಸಿಎನ್ ಅರುಣ್ ಪ್ರಸಾದ್ ಸಮಾವೇಶ ಉದ್ಘಾಟಿಸಿ ಸಮಾನತೆಯ ಹರಿಕಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಶಿಕ್ಷಣ, ಸಂಘಟನೆ ಹಾಗೂ ಹೋರಾಟದ ಫಲವಾಗಿ ಇಂದು ಮೀಸಲಾತಿ ದೊರೆತಿದೆ. ಅವರಿಂದಾಗಿ ಶೋಷಿತರಿಗೆ ಧ್ವನಿ ಬಂದಿದೆ ಎಂದರು. ಭಾರತಕ್ಕೆ ಶ್ರೇಷ್ಠ ಸಂವಿಧಾನ ನೀಡಿದ ಅಂಬೇಡ್ಕರ್ ಅವರು ದೇಶದ ದೀನದಲಿತರು, ಮಹಿಳೆಯರ ಸಮಾನತೆಗಾಗಿ ಹೋರಾಡಿದವರು ಎಂದರು. ಈ ಮೂರು ವಿಧದಲ್ಲಿ ಅವರಾಗಿರ್ತಕ್ಕಂಥ ದಾರಿಯಲ್ಲಿ ನಾವೆಲ್ಲರೂ ನಡ್ಕೊಂಡು ಬಂದಿರತಕ್ಕಂಥದ್ದು ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಹೋರಾಟದಿಂದಲೇ ಬಚ್ಚಿರ್ತಕ್ಕಂಥ ಮಾತನ್ನ ಧೈರ್ಯವಾಗಿ ನಿರೀಕ್ಷಿಸಬೇಕು. ಹಾಗಾಗಿ ಈ ಒಂದು ಸಂಘಟನೆ ನಮ್ಮ ಸಂತಾಪ ಸಾಮಾನ್ಯ ಅವರು ಉಂಟಾಗಿರ್ತಕ್ಕಂಥ ಸಂಘಟನೆ ಅವರ ಅಧ್ಯಕ್ಷತೆ ಮತ್ತು ಪದಾಧಿಕಾರಿಗಳಿಗೆ ನಾನು ಮೊದಲು ಅಭಿನಂದನೆಗಳನ್ನು ತಿಳಿಸ್ತಾ. ಸಮತಾದಳ ರಾಜ್ಯಾಧ್ಯಕ್ಷ ಮುನಿಸ್ವಾಮಿ, ಮಾಜಿ ಶಾಸಕ ವೈಸಂಪಂಗಿ, ಮಹಿಳಾ ಘಟಕದ ಅಧ್ಯಕ್ಷೆ ಭಾರತಮ್ಮ, ಗಾಯಕ ಗೊಲ್ಲಹಳ್ಳಿ ಶಿವಪ್ರಸಾದ್, ಕೃಷ್ಣಾರೆಡ್ಡಿ ಮೊದಲಾದವರು ಭಾಗವಹಿಸಿದರು. ಲೈಂಗಿಕ ದೌರ್ಜನ್ಯ ಸಮಾಜ ವಿಕೃತಗೊಳಿಸುವ ದುರಂತ ಎಂದು ಚಿಕ್ಕನಾಯಕನಹಳ್ಳಿ ಶಾಸಕ ಎಸಿಬಿ ಸುರೇಶ್ ಬಾಬು ವಿಷಾದ ವ್ಯಕ್ತಪಡಿಸಿದ್ದಾರೆ. ವಿಕೃತ ಮನಸ್ಸಿನಿಂದಾಗುವ ಲೈಂಗಿಕ ದೌರ್ಜನ್ಯ ತಡೆಗಟ್ಟಲು ತಾಲೂಕು ಮಟ್ಟದ ಗೆಳತಿ ಮಹಿಳಾ ವಿಶೇಷ ತುರ್ತು ಚಿಕಿತ್ಸಾ ಘಟಕ ಸ್ಥಾಪನೆ ಆಗುತ್ತಿರುವುದು ನೋವಿನ ಸಂಗತಿ. ವಿಕೃತ ಮನಸ್ಸನ್ನು ತಿಳಿಗೊಳಿಸುವ ಕಾರ್ಯ ಅಗತ್ಯವಾಗಿದೆ ಎಂದು ಶಾಸಕ ಸಿಬಿ ಸುರೇಶ್ ಬಾಬು ತಿಳಿಸಿದರು. ಚಿಕ್ಕನಾಯಕನಹಳ್ಳಿ ಆರೋಗ್ಯ ಕೇಂದ್ರದಲ್ಲಿ ತಾಲೂಕು ಮಟ್ಟದ ಗೆಳತಿ ಮಹಿಳಾ ವಿಶೇಷ ತುರ್ತು ಚಿಕಿತ್ಸಾ ಘಟಕ ಉದ್ಘಾಟಿಸಿ ಮಾತನಾಡುತ್ತಾ, ಇಂತಹ ಯೋಜನೆ ಅವಶ್ಯಕತೆ ಇದೆಯೇ ಎಂಬ ಪ್ರಶ್ನೆ ನನ್ನನ್ನು ವೈಯಕ್ತಿಕವಾಗಿ ಕಾಡುತ್ತಿದೆ. ಮನುಷ್ಯರು ಪರಸ್ಪರ ಪ್ರೀತಿ, ಮಾನವೀಯ ಮೌಲ್ಯ ಹಂಚಿಕೊಂಡರೆ ಇಂತಹ ಘಟಕಗಳು ಅವಶ್ಯಕತೆ ಇರುವುದಿಲ್ಲ ಎಂದರು. ಅಂಗನವಾಡಿ, ಆರೋಗ್ಯ ಇಲಾಖೆ, ಕಾನೂನು, ಪೊಲೀಸ್ ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಒಟ್ಟು 6 ಇಲಾಖೆಗಳ ಸಹಯೋಗದಲ್ಲಿ ರಚಿತವಾದ ಸಂಸ್ಥೆಯಿಂದ ಕೇವಲ ಮಹಿಳೆಯರಿಗೆ ಮಾತ್ರ ತಿಳಿ ಹೇಳುವುದರ ಜೊತೆಗೆ ಪುರುಷರ ಮನಸ್ಸನ್ನು ತಿಳಿಗೊಳಿಸಿ ಉತ್ತಮ ವಾತಾವರಣ ಕಲ್ಪಿಸಿದರೆ ಇಂತಹ ದೌರ್ಜನ್ಯ ಪ್ರಕರಣಗಳು ಮರುಕಳಿಸುವುದಿಲ್ಲ. ನೊಂದ ಮಹಿಳೆಗೆ ಪಾರದರ್ಶಕವಾಗಿ ರಕ್ಷಣೆ ಒದಗಿಸಬೇಕು ಎಂದರು.
ಸಮಾಜನ ಒಳ್ಳೆ ಹಾದಿನಲ್ಲಿ ಕೊಂಡೊಯ್ಯಲಿಕ್ಕೆ ಸಾಧ್ಯ ಆಗ್ತದೆ. ಆದರೂ ಕೂಡ ಇಂಥವು ಕೆಲವು ವಿಕೃತ ಮನಸ್ಸುಗಳೇನಿರ್ತವೆ, ಕೆಲವು ಇಂಥ ಒಂದು ಪರಿಸ್ಥಿತಿಗೆ ದೂಡುವಂತ ಸಂದರ್ಭಗಳು ಕೂಡ ಸಮಾಜದಲ್ಲಿ ಆಗ್ತಕ್ಕಂಥದ್ದು ಕೆಲವು ಸಂದರ್ಭಗಳೇ ಆಗ್ತದೆ. ಅದಕ್ಕೆ ಅಂತ ಮಹಿಳೆಯವರಿಗೆ ಈ ಒಂದು ಗೆಳತಿ ಇಂತಕ್ಕಂತ ಒಂದು ನೆರವಿನ ಕೇಂದ್ರ 6 ಇಲಾಖೆಗಳನ್ನ ಒಳಪಟ್ಟಂತೆ ಈ ಒಂದು ಕೇಂದ್ರ ಇವತ್ತು ಸ್ಥಾಪನೆ ಏನಾಗಿದೆ, ಖಂಡಿತ ಅಂತವ್ರಿಗೆ ವಿಕೃತ ಮನಸ್ಸಿನವರು ಮಾಡಿದಂತ ದುಷ್ಕೃತ್ಯಗಳಿಗೆ ಒಳಗಾದಂತ ಮಹಿಳೆಯವ್ರನ್ನ ಇವತ್ತು ನೆರವಿಗೆ ನಿಂತ್ಕೊಳ್ಳಿಕ್ಕೆ ಇವತ್ತು ನಾವು ಇವತ್ತು ಗೆಳತಿ ಅಂತಕ್ಕಂತ ಒಂದು ಯೋಜನೆಯನ್ನ ಇವತ್ತು ಸರ್ಕಾರ ಅನುಷ್ಠಾನಕ್ಕೆ ತಂದಿದೆ. ಖಂಡಿತ ಇದು ದುರ್ಬಳಕೆ ಆಗದ ರೀತಿಯಲ್ಲಿ ಸುಮ್ಮನೆ ಯಾವುದೋ ಒಂದು ವಿಕೋಪಕ್ಕೆ ಇದನ್ನ ಬಳಸ್ಕೊಳ್ಳೋದ ರೀತಿಯಲ್ಲಿ ಇಲ್ಲಿ ನಿಷ್ಪಕ್ಷ. ವಕೀಲರಾದ ರತ್ನರಂಜಿನಿ ಮಾತನಾಡುತ್ತಾ, ಲೈಂಗಿಕ ದೌರ್ಜನ್ಯಕ್ಕೆ ವಯಸ್ಸಿನ ಅಂತರವಿಲ್ಲ. ಚಿಕ್ಕ ಮಕ್ಕಳ ಮೇಲೂ ಇಂತಹ ದೌರ್ಜನ್ಯ ಪ್ರಕರಣಗಳು ಆಗುತ್ತಿವೆ. ತಾಲೂಕು ಮಟ್ಟದಲ್ಲಿ ಇಂತಹ ನೊಂದವರಿಗೆ ಜಿಲ್ಲಾ ಕೇಂದ್ರಕ್ಕೆ ಗೊತ್ತುಪಡಿಸುತ್ತಿದ್ದರೂ ಈಗ ತಾಲೂಕು ಮಟ್ಟದಲ್ಲಿ ಮಹಿಳಾ ತುರ್ತು ಚಿಕಿತ್ಸಾ ಘಟಕ ಸ್ಥಾಪನೆಗೊಂಡಿರುವುದು ಬಹಳಷ್ಟು ಉಪಯುಕ್ತವಾದುದು. ಇದರ ಜೊತೆಗೆ ಸದುಪಯೋಗ ನೊಂದವರಿಗೆ ಸಿಗಲಿ ಎಂದರು. ನಾವೆಲ್ಲರೂ ಖುಷಿ ಪಡುವಂತಹ ಸಂಗತಿಯಾಗಿದೆ. ಪ್ರತಿಯೊಬ್ಬ ಮಹಿಳೆಯರು ಸಹ ಈ ಉಚಿತ ಈ ಮಹಿಳಾ ಘಟಕದ ಸದುಪಯೋಗನ ಪಡ್ಕೊಬೇಕು. ಮತ್ತೆ ಈಗೆಲ್ಲ ಕೌಟುಂಬಿಕ ದೌರ್ಜನ್ಯಕ್ಕೊಳಗಾದ ಮಹಿಳೆಯರಿರ್ಬೋದು, ಅತ್ಯಾಚಾರಕ್ಕೊಳಗಾದ ಮಹಿಳೆಯರಿರ್ಬೋದು, ಹಾಗೂ ಸಣ್ಣ ಮಕ್ಕಳು ಇರ್ತಾರೆ, ಮಕ್ಕಳ ಮೇಲೂ ಸಹ ಅತ್ಯಾಚಾರಗಳಾಗಿರ್ತವೆ. ಅಂತಹ ಮಕ್ಕಳು ಸಹ ಈ ಘಟಕದಿಂದ ಚಿಕಿತ್ಸೆಯನ್ನ ಪಡ್ಕೊಳ್ಳೋದಿಕ್ಕೆ ಅವಕಾಶ ಇದೆ. ಹಿಂದೆ ಎಲ್ಲ ತುಮಕೂರು, ಈ ಚಿಕ್ಕನಹಳ್ಳಿ, ಇಲ್ಲ ಉಳಿಯಾರಾಗ್ಲಿ, ಪ್ರತಿಯೊಂದು ಕಡೆಯೂ ಡಾಕ್ಟರ್ಸೇ ಸಿಗ್ತಾ ಇರಲಿಲ್ಲ. ರಾತ್ರಿ 12 ಗಂಟೆಗೆ ಹೋಗ್ಲಿ ಬೇಡ, 8 ಗಂಟೆಗೆ ಹೋದ್ರು ನಮ್ಮ ಉಳಿಯಾರ್ನಲ್ಲಿ ನಮ್ಮ ಘಟಕದಲ್ಲಿ ಡಾಕ್ಟರ್ಸೇ ಇಲ್ಲ. ಹೋಗಿ ತುರ್ತು ಚಿಕಿತ್ಸಾ ಅಂತ ಹೇಳ್ಬಿಟ್ಟು. ಸಮಾರಂಭದಲ್ಲಿ ಕ್ರೀಡಾಪಟು ಅರ್ಜುನ್ ದೇವಯ್ಯ, ಪುರಸಭಾಧ್ಯಕ್ಷರಾದ ಅಹಮದ್ ಖಲಂದರ್, ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ಆಲದಕಟ್ಟೆ ತಿಮ್ಮಯ್ಯ, ಸಾಂತ್ವನ ಕೇಂದ್ರದ ಕುಮಾರ್, ಡಾ ನರೇಂದ್ರ ಬಾಬು, ಡಾ ಸೌಮ್ಯ, ಸಿಡಿಪಿಒ ತಿಪ್ಪಯ್ಯ, ಮಾಜಿ ಪುರಸಭಾಧ್ಯಕ್ಷ ರಾಜಣ್ಣ, ವಕೀಲರಾದ ನೇತ್ರಾವತಿ ಅನಸೂಯ, ಶ್ರೀನಿವಾಸಾಚಾರ್ ತಿಮ್ಮಯ್ಯ ಮತ್ತಿತರರು ಉಪಸ್ಥಿತರಿದ್ದರು. ತಿಪಟೂರು ಕ್ಷೇತ್ರದಿಂದ ವಿಧಾನಸಭಾ ಚುನಾವಣೆ ಸ್ಪರ್ಧಿಸುತ್ತಿರುವ ತಮ್ಮನ್ನು ಆಯ್ಕೆ ಮಾಡಬೇಕು ಎಂದು ಜಿಲ್ಲಾ ಪಂಚಾಯಿತಿ ಸದಸ್ಯ ಮೈಲಾರಿ ಮತದಾರರಿಗೆ ಮನವಿ ಮಾಡಿದರು. ತಿಪಟೂರು ತಾಲೂಕು ನೊಣಮಿಕೆರೆ ಉಡಿಸಲ ಕೆಂಪಮ್ಮ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮೈಲಾರಿ ಅವರ ಬೆಂಬಲಿಗರ ಸಭೆ ನಡೆಯಿತು. ಸಭೆ ಉದ್ಘಾಟಿಸಿ ಮಾತನಾಡಿದ ಮೈಲಾರಿ, ಈ ಬಾರಿ ತಾವು ತಿಪಟೂರು ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದು ಜನ ಆಶೀರ್ವಾದ ಮಾಡಿದರೆ ಶಾಸಕನಾಗುವುದು ಖಚಿತ ಎಂದರು. 10 ವರ್ಷಗಳಿಂದ ತಿಪಟೂರಿನಲ್ಲಿ ಜನಸೇವೆ ಮಾಡುತ್ತಿದ್ದೇನೆ, ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ತಮಗೆ ಆಶೀರ್ವಾದ ಮಾಡಬೇಕು ಎಂದು ಮತದಾರರನ್ನು ಕೋರಿದರು. ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ರಾಜ್ಯದಲ್ಲೇ ಅತಿ ಹೆಚ್ಚು ಮತ ನೀಡಿ ಆಯ್ಕೆ ಮಾಡಿದ ನೊಣವಿನಕೆರೆ ಕ್ಷೇತ್ರದ ಜನರ ಋಣ ತಮ್ಮ ಮೇಲಿದೆ, ಅದೇ ರೀತಿ ವಿಧಾನಸಭೆ ಚುನಾವಣೆಯಲ್ಲಿ ಆಯ್ಕೆ ಮಾಡಬೇಕು ಎಂದು ಮೈಲಾರಿ ಮನವಿ ಮಾಡಿದರು. ಅದನ್ನು ಮರೆತು ನಾನು ಇಲ್ಲಿ ನಾನು ತಿಪಟೂರು ಮೈಲಾರಿ ಅಂತ ಎಷ್ಟೋ ಕ್ಷೇತ್ರಗಳಲ್ಲಿ ತಿಪಟೂರಿನ ಮೈಲಾರಿ ಅಂತ ಆಡಿದ್ದೇನೆ. ಆ ತಿಪಟೂರಿನ ಯಾವತ್ತೂ ನನ್ನ ಮನೆಯಲ್ಲ. ಈ ತಿಪಟೂರು ನಾವು ಪ್ರೀತಿ ವಿಶ್ವಾಸನ ಕಳ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ಅವ್ರು ಹೇಳಿ ಅವ್ರಿಗೆ ಎಷ್ಟೋ ಜನ ಬಗ್ಗೆ ಹೇಳ್ಕೊಂಡ್ಬೋದು, ಮೈಲಾರಿ ನೋಡಿದಾಗ ಅಂತ ಹೇಳ್ಬೋದು, ನಾನ್ ಕುಟುಂಬ ಪಟ್ಟೆ ಅಂತ ಹೇಳ್ಬೋದು, ನಾ ಹೈಕಮಾಂಡ್ ಅಲ್ಲಿ ಹೇಳಿ ನಾನ್ ಸ್ಟಾಪ್ ಮಾಡಿದ್ದೀನಿ ಅಂತ ಹೇಳ್ಬೋದು. ನಿಮ್ ಪ್ರೀತಿ ವಿಶ್ವಾಸ ನೀವ್ ಹೇಳೋರು ಮಾತ್ರ. ಮುಖಂಡರಾದ ದಯಾನಂದ್, ಬೋರಪ್ಪ, ಎಚ್ನೂರು ಜಗದೀಶ್, ನೂರುಲಾಖಾನ್, ಮಮತಾ ನಂದೀಶ್, ನಾಗಣ್ಣ, ಶಿವಣ್ಣ ಮೊದಲಾದವರು ಹಾಜರಿದ್ದರು. ದೇವನಹಳ್ಳಿ ತಾಲೂಕು ವಿಜಯಪುರ ಪುರಸಭೆಯ 3 ಪೌರಕಾರ್ಮಿಕರು ವಿದೇಶಕ್ಕೆ ಅಧ್ಯಯನ ಪ್ರವಾಸಕ್ಕೆ ಹೊರಟಿದ್ದು ಪುರಸಭೆಯಿಂದ ಅವರನ್ನು ಅಭಿನಂದಿಸಲಾಯಿತು. ದೇವನಹಳ್ಳಿ ತಾಲೂಕು ವಿಜಯಪುರ ಪುರಸಭೆ ವತಿಯಿಂದ ಪೌರಕಾರ್ಮಿಕರಿಗೆ ವಿದೇಶ ಪ್ರವಾಸ ಭಾಗ್ಯ ದೊರೆತಿದೆ. ಪೌರಕಾರ್ಮಿಕರಿಗೆ ರಾಜ್ಯ ಸರ್ಕಾರ ವಿದೇಶ ಪ್ರವಾಸ ಭಾಗ್ಯವನ್ನು ಕಲ್ಪಿಸಿದೆ. ವಿಜಯಪುರ ಪುರಸಭೆ 3 ಮಂದಿ ಪೌರಕಾರ್ಮಿಕರು ಸಿಂಗಾಪುರ ಪ್ರವಾಸ ಹೊಟ್ಟಿದ್ದು ಪ್ರತಿಯೊಬ್ಬ ಪೌರಕಾರ್ಮಿಕರಿಗೆ 75,000 ಸರ್ಕಾರ ಭರಿಸುತ್ತಿದೆ. ವಿಜಯಪುರ ಪುರಸಭೆ ಕಾರ್ಯಾಲಯದಲ್ಲಿ ಆಯೋಜಿಸಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಪೌರಕಾರ್ಮಿಕರಾದಂತಹ ಸೀನಪ್ಪ, ಮುನಿಯಪ್ಪ, ನಾರಾಯಣಸ್ವಾಮಿ ರವರಿಗೆ ತಲಾ 5,000 ಹಣವನ್ನು ಪುರಸಭೆ ಮುಖ್ಯಾಧಿಕಾರಿ
ಕೆಎಚ್ ನಾಗರಾಜ್ ನೀಡಿ ಶುಭ ಕೋರಿದ್ರು. ಮುಖ್ಯಾಧಿಕಾರಿ ಕೆಎಚ್ ನಾಗರಾಜ್ ಮಾತನಾಡಿ, 4 ದಿನಗಳ ಪ್ರವಾಸದಲ್ಲಿ ಅಲ್ಲಿನ ಸ್ವಚ್ಛತೆ ನೈರ್ಮಲ್ಯ ಕುರಿತು ಅಧ್ಯಯನ ನಡೆಸಲಿದ್ದಾರೆ. ಅಲ್ಲಿನ ನಾಗರಿಕರು ಕೊಡುವ ಪ್ರಾಮುಖ್ಯತೆ ಜೊತೆಗೆ ಅಲ್ಲಿನ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳಲಿದ್ದಾರೆ. ಪ್ರವಾಸ ಮುಗಿಸಿ ಬಂದ ನಂತರ ಈ ಬಗ್ಗೆ ಉಳಿದ ಪೌರ ಕಾರ್ಮಿಕರಿಗೆ ಅರಿವು ಮೂಡಿಸಿ ವಿಜಯಪುರ ನಗರವನ್ನು ಸ್ವಚ್ಛ ನಗರವನ್ನಾಗಿ ರೂಪಿಸಬೇಕು ಎಂದು ತಿಳಿಸಿದರು. ಪುರಸಭೆ ಸದಸ್ಯ ಭಾಸ್ಕರ್ ಮಾತನಾಡಿ, ವಿದೇಶದಲ್ಲಿ ಸ್ವಚ್ಛತೆ ಹೇಗಿದೆ, ಮ್ಯಾನ್ಹೋಲ್ ಹೇಗೆ ಸ್ವಚ್ಛಗೊಳಿಸುತ್ತಾರೆ, ಯಾವೆಲ್ಲ ತಂತ್ರಜ್ಞಾನವನ್ನು ಬಳಸುತ್ತಿದ್ದಾರೆ, ಡಂಪಿಂಗ್ ಮತ್ತು ಕ್ಲೀನಿಂಗ್, ಟಾಯ್ಲೆಟ್ ಕ್ಲೀನಿಂಗ್ ಇವೆಲ್ಲ ಕೆಲಸಗಳ ಬಗ್ಗೆ ಅಧ್ಯಯನ ಮಾಡಲು ಪ್ರವಾಸ ಕೈಗೊಂಡಿದ್ದಾರೆ. ಘನತ್ಯಾಜ್ಯ ನಿರ್ವಹಣೆ, ಸ್ವಚ್ಛತೆ ಕಾಪಾಡುವ ನಿಟ್ಟನಲ್ಲಿ ಸರ್ಕಾರ ರೂಪಿಸುವ ಪೌರ ಕಾರ್ಮಿಕರ ಅಧ್ಯಯನ ಪ್ರವಾಸ ಕಾರ್ಯಕ್ರಮದ ಅಡಿಯಲ್ಲಿ ಸಿಂಗಾಪುರಕ್ಕೆ ತೆರಳಲಿದ್ದಾರೆ. ದೇಶದಲ್ಲೇ ಮಾದರಿ ಆಗುವಂತಹ ಈ ಕಾರ್ಯಕ್ರಮ ಎಂದು ಹೇಳಿದರು. ಜನ ಸರ್ಕಾರದಿಂದ ಸ್ವಚ್ಛತೆ ಬಗ್ಗೆ ಯಾವ ರೀತಿ ನಗರ ಪಟ್ಟಣ ಪ್ರದೇಶ ಇಟ್ಕೋಬೇಕು ಅನ್ನೋದನ್ನ ಒಂದು ಪೌರ ಕಾರ್ಮಿಕರಿಗೆ ಒಂದು ಅಧ್ಯಯನ ಕಳಿಸ್ಬೇಕು, ಅವರಿಗೆ ಹೊರ ದೇಶದಲ್ಲಿ ಕಳಿಸಿ ತರಬೇತಿ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ರಾಜ್ಯ ವ್ಯಾಪ್ತಿಯಲ್ಲಿ ಒಂದು ತೀರ್ಮಾನ ತಗೊಂಡು ಹೀಗಾಗಿ ಹಲವಾರು ನಗರಸಭೆ ಪುರಸಭೆಗಳಲ್ಲಿ ಆಗಲೇ ಸುಮಾರು 60 ತಂಡಗಳು ಹೋಗಿ ಬಂದಿದ್ದಾವೆ. ಈಗ ಅದೇ ರೀತಿ ನಮ್ಮ ತಂಡ 23-24 ತಾರೀಕು ನಾಳೆ ಬೆಳಗ್ಗೆ ಬೆಂಗಳೂರಿನಿಂದ ಹೊರಡ್ತಾ ಇದೆ. 21 ತಾರೀಕು ಟೇಕ್ ಆಫ್ ಆಗ್ತಾ ಇದ್ದಾರೆ. ಆದ್ರಿಂದ ಇವನ್ನ ಸಿಂಗಾಪುರಕ್ಕೆ 5 ದಿನಗಳ ಅಧ್ಯಯನ ಪ್ರವಾಸಕ್ಕೋಸ್ಕರ ಕಳಿಸ್ತಾ ಇದೀವಿ. ಅಲ್ಲಿನ ಸ್ವಚ್ಛತೆ ಬಗ್ಗೆ ಯಾವ್ಯಾವ ಪುರಸಭೆಗಳು ಹೋಗ್ತಾರೆ? BBMP, ನಮ್ಮ ದೊಡ್ಡಬಳ್ಳಾಪುರ, ವಿಜಯಪುರ ಹಾಗೂ ಹೊಸಕೋಟೆ, ಇನ್ನು ಹಲವಾರು ಒಂದು ಈಗ ಸುಮಾರು 48 ಜನಕ್ಕೆ ಒಂದು ತಂಡ ಹೊರಡ್ತಾ ಇದೆ. ಹೋಗ್ಬಿಟ್ಟು ಅವ್ರಿಗೆ 5 ದಿನಗಳ ಕಾಲ ಸಿಂಗಾಪುರದಲ್ಲಿ ಯಾವ ರೀತಿ ಸ್ವಚ್ಛತೆ ಬಗ್ಗೆ ಇಟ್ಕೊಳ್ತಾರೆ, ಅವರು ಏನೇನು ಕ್ರಮ ತಗೊಳ್ತಾರೆ, ಅವರು ಪರಿಕರ ಸುರಕ್ಷತಾ ಪರಿಕರಗಳನ್ನು ಯಾವ ರೀತಿ ಉಪಯೋಗಿಸ್ತಾರೆ. ಆರೋಗ್ಯ ನಿರೀಕ್ಷಕ ಉದಯಶಂಕರ್, ಕಂದಾಯ ನಿರೀಕ್ಷಕ ಜಯಕಿರಣ್, ಪರಿಸರ ಅಭಿಯಂತರ ಚಿತ್ರ, ಪುರಸಭೆ ಸದಸ್ಯ ಭಾಸ್ಕರ್, ನರಸಿಂಹಮೂರ್ತಿ, ಶಿಂದೆ ಪಾಂಡೆ ಮತ್ತು ಸಿಬ್ಬಂದಿ ವರ್ಗ ಹಾಜರಿದ್ದರು. ಇಲ್ಲಿಗೆ ಅಮೋಘ್ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸ್ಥಳೀಯ ಸುದ್ದಿಗಾಗಿ ತಪ್ಪದೇ ವೀಕ್ಷಿಸಿ ಅಮೋಘ್ ವಾರ್ತೆಗಳು.